ಹಲೋ, ವೆಲ್ಕಮ್ ಟು ಈಸಿ ಸ್ಟೆಪ್ ಕುಕ್ಕಿಂಗ್. ನಾನಿವತ್ತು ಬೀಟ್ರೂಟ್ ಪಲ್ಯ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ತುಂಬ ಹೆಲ್ತಿ, ಒಳ್ಳೆ ಐರನ್ ಕೊಡುತ್ತೆ ಆ್ಯಂಡ್ ಪ್ರೆಗ್ನೆನ್ಸ್ಗೆಲ್ಲಾರ್ಗೂ ತುಂಬ ಒಳ್ಳೆಯದು. ಸೊ ಬನ್ನಿ ನೋಡೋಣ ಹೇಗೆ ಮಾಡೋದು. ಈಗ ನಾನೊಂದು ಪ್ಯಾನಿಗೆ ಆಯಿಲ್ ಹಾಕಿ ಜೀರಿಗೆ ಮತ್ತು ಸಾಸಿವೆನ ಹಾಕಿದ್ದೀನಿ ಸ್ವಲ್ಪ. ಇದನ್ನು ಚೆನ್ನಾಗಿ ಸಿಡಿಬೇಕು ಚಟಪಟ ಅಂತ, ಇಲ್ಲಾಂದರೆ ಕಹಿ ಬರುತ್ತೆ ನಾನು ಯಾವಾಗಲೂ ಹೇಳೋ ಹಾಗೆ. ಈಗ ಸೈಡಲ್ಲಿ ನಾನು ಉದ್ದಿನ ಬೇಳೆ ಮತ್ತು ಕಡಲೆಬೇಳೆ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೊಳ್ಳಿ. ಹಾಫ್ ಕಪ್ಪಷ್ಟು ನಾನು ಆನಿಯನ್ ಇಲ್ಲ ಈರುಳ್ಳಿನ ಹಾಕಿದ್ದೀನಿ, ಆರ್ ಒಂದು ಫುಲ್ಲು. ಮತ್ತು ಸ್ವಲ್ಪ ಕರಿಬೇವು ಹಾಕಿ ಬಾಡಿಸ್ಕೊಳ್ಳಿ. ಆ್ಯಂಡ್ ಯೂಶ್ವಲಾಗಿ ಸಾಸಿವೆ ಸಿಡಿಸ್ಕೊಂಡ್ಮೇಲೆ ಸಿಮ್ಮಲ್ಲಿಡೋದು ವಾಸಿ ಸ್ಟೌನ, ಇಲ್ಲ ಅಂದರೆ ಒಗ್ಗರಣೆ ಸೀದೋದ್ರೆ ಟೇಸ್ಟಿಯಾಗಿ ಬರೋಲ್ಲ, ಚೆನ್ನಾಗಿರೋದಿಲ್ಲ. ಇದು ನಾರ್ಮಲಾಗಿ ಒಗ್ಗರಣೆ ಹಾಕ್ಕೊಂಡು ಯಾವುದೇ ಥರ ತರಕಾರಿ ಹಾಕಿ ನೀವು ಪಲ್ಯ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ಆ್ಯಂಡ್ ಕೆಲವು ಪಲ್ಯಕ್ಕೆ ಮಸಾಲಾಸ್ ಹಾಕೋದಕ್ಕಿಂತ ನಮಗೆ ನಾರ್ಮಲಾಗೇ ಇರಲಿ ಅಂತಂದರೆ ಈ ಥರ ಮಾಡ್ಕೊಂಡು ತಿನ್ಬೋದು. ಸೊಪ್ಪಾಗಿರ್ಬೋದು ಈ ಥರ, ಆ್ಯಂಡ್ ಬದನೆಕಾಯಿ ಆಗಿರ್ಬೋದು. ಬದನೆಕಾಯಿಗೆಲ್ಲ ಇನ್ನು ಮಸಾಲ ಮತ್ತು ಟೊಮೆಟೊ ಎಲ್ಲ ಹಾಕ್ಕೊಂಡು ನೀವು ಮಾಡ್ಕೊಳ್ಬೋದು ಪಲ್ಯನ. ಶಿಲಾಗಿ ಖಾರ ಬೀಟ್ರೂಟ್ ಪಲ್ಯ ಈ ಥರನೇ ಮಾಡ್ತಾರೆ. ಆ್ಯಂಡ್ ಇದು ಪ್ರೆಗ್ನೆನ್ಸಿ ಇರೋರು, ಬಾಣಂತಿ ಇರೋರು, ಒಳ್ಳೆ ರಕ್ತ ಸಿಗುತ್ತೆ ಇದರಿಂದ. ಐರನ್ ಕಂಟೆಂಟ್ ರಿಚ್ ಆಗಿರುತ್ತೆ ನಾನು ಯಾವಾಗಲೂ ಹೇಳೋ ಹಾಗೆ. ಗ್ರೀನ್ ವೆಜಿಟೇಬಲ್ಸ್ ಆಗಲಿ ಇದು ಬೀಟ್ರೂಟ್ ಆಗಲಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಈಗ ನಾನು ಒಗ್ಗರಣೆ ಮಾಡಿಕೊಂಡು ಮೆಣಸಿನ್ಕಾಯಿ ಹಾಕಿದೆ ಒಂದೆರಡು, ಹಾಕಿಬಿಟ್ಟು ನಾನಿವಾಗ ಬೀಟ್ರೂಟ್ ಒಂದು ಕಪ್ ಅಷ್ಟು ತುರಿದಿಟ್ಟರೆ ಇನ್ನೂ ಒಳ್ಳೆಯದು, ಬಟ್ ನಾನು ಚಿಕ್ಕ ಚಿಕ್ಕ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಇದಕ್ಕೆ ಇದು ತುಂಬುವಷ್ಟು ಮುಳುಗೋಷ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಉಪ್ಪು ಹಾಕಿ ಈಗ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕು, ಒಂದು ಟೀಸ್ಪೂನಷ್ಟು ಒಂದು ಸೈಡಿಂದ ಹಾಕ್ಕೊಂಬನ್ನಿ, ನಿಮಗೆ ಗೊತ್ತಾಗುತ್ತಾಳುತ್ತೆ. ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ನಾನು ಮುಚ್ಚಿಡ್ತೀನಿ. ನಿಮಗೆ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಳ್ಳಿ, ನೀರು ಗೊತ್ತಾಗಲಿಲ್ಲ ಅಂದರೆ ಅದು ಮುಳುಗುವಷ್ಟು ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದಿನ್ನು ಬೆಂದಿಲ್ಲ ಅಂದರೆ ಇನ್ನೂ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಎಷ್ಟು ಹಾಕ್ತೀನಿ ನೀರಂತ ಒಂದಲ್ಲಿ ಅಳತೆ ಇಟ್ಕೊಂಡ್ರೆ ನೆಕ್ಸ್ಟ್ ಟೈಮಿಂದ ನಿಮಗೆ ಗೊತ್ತಾಗುತ್ತೆ. ಎಸ್, ಇವಾಗ ಇದು ಕುದೀತಾ ಇದೆ, ಈ ಟೈಮಲ್ಲಿ ನಾವು ಮುಚ್ಚೋಣ ಇದನ್ನು. ಇದು ಚೆನ್ನಾಗಿ ಬೆಂದ ಮೇಲೆ ಪಲ್ಯ ಆರ್ ಬೀಟ್ರೂಟ್ ಬೆಂದ ಮೇಲೆ ಇದು ಪಲ್ಯ ರೆಡಿ ಆಗಿದೆ ಅಂತ ಅರ್ಥ. ಎಸ್ ನೋಡಿ, ನೀರೆಲ್ಲ ಹಿಂಗಿದೆ. ಆ್ಯಂಡ್ ಮಕ್ಳಿಗೆ ಕೊಡಬೇಕಾದಾಗ ನೀವು ತುರಿದ್ಬಿಟ್ಟು ಕೊಡಿ, ಅವ್ರಿಗೆ ಜೀರ್ಣ ಆಗುತ್ತೆ ತೀರ ಚಿಕ್ಕ ಮಕ್ಕಳಿಗೆ, ಆ್ಯಂಡ್ ಅವ್ರ ಡೈಜೆಷನ್ ಸಿಸ್ಟಮ್ ಇಂಪ್ರೂವ್ ಆಗೋ ತನಕ. ಸೊ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಥ್ಯಾಂಕ್ ಯು ಸೋ ಮಚ್.